ಗುಮ್ಮಟನಗರಿ ಲೋಕಸಂಗ್ರಾಮಕ್ಕೆ ಸಜ್ಜಾಗಿದೆ. ಮೈತ್ರಿ ಪಕ್ಷ ಇನ್ನು ಅಭ್ಯರ್ಥಿಯ ಹುಡುಕಾಟದಲ್ಲಿದ್ದರೆ ಬಿಜೆಪಿ ಹಾಲಿ ಸಂಸದ ಹಾಗೂ ಕೇಂದ್ರ ಸಚಿವರನ್ನ ಬಹುತೇಕ ಫೈನಲ್ ಮಾಡಿದೆ. ಇತ್ತ ಹಾಲಿ ಸಂಸದರಿಗೆ ಆ ಪಕ್ಷದ ಶಾಸಕರೇ ಗೆಲುವಿಗೆ ತೊಡಕಾಗಿದ್ದಾರೆ. ಬಿಜೆಪಿ ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ. ಈ ನಡುವೆ ಉಭಯ ನಾಯಕರು ಅಂತರ ಕಾಯ್ದುಕೊಂಡು ಟಾಂಗ್ ಕೊಡ್ತಾ ಸುದ್ದಿಯಲ್ಲಿದ್ದಾರೆ. ರಂಗೇರಿದ ವಿಜಯಪುರ ಲೋಕಸಂಗ್ರಾಮ ಅಖಾಡ. ಸ್ವಪಕ್ಷಕ್ಕೆ ಕಂಟಕವಾಗ್ತಾರ ಬಿಜೆಪಿ ಶಾಸಕ ಯತ್ನ. ಗುಮ್ಮಟನಗರಿಯಲ್ಲಿ ಲೋಕಸಮರ ಸಖತ್ ಕಾವು ಪಡೆದುಕೊಂಡಿದೆ. ಮೈತ್ರಿ ಅಭ್ಯರ್ಥಿ ಈವರೆಗೂ ಘೋಷಣೆಯಾಗಿಲ್ಲ. ಬಿಜೆಪಿಯಲ್ಲಿ ಹಾಲಿ ಸಂಸದ ರಮೇಶ್ ಜಿಗಜಿಣಗಿ ಅಭ್ಯರ್ಥಿಯಾಗೋದು ಫೈನಲ್ ಆಗಿದೆ. ವಿಪರ್ಯಾಸ ಅಂದ್ರೆ ಬಿಜೆಪಿಗೆ ಈ ಬಾರಿ ಗೆಲುವಿನ ಲೆಕ್ಕಾಚಾರ ತಲೆ ಕೆಳಗಾಗುವ ಲಕ್ಷಣಗಳು ಗೋಚರವಾಗ್ತಿವೆ. ಜಿಗಜಿಣಗಿಗೆ ಅವರದೇ ಪಕ್ಷದ ಶಾಸಕ ಯತ್ನಾಳ್ ಮಗ್ಗಲು ಮುಳ್ಳಾಗಿ ಕಾಡತೊಡಗಿದ್ದಾರೆ. ಶಾಸಕ ಯತ್ನಾಳ್ ಹಾಗೂ ಕೇಂದ್ರ ಸಚಿವ ಜಿಗಜಿಣಗಿ ನಡುವಿನ ಸಂಬಂಧ ಅಷ್ಟಕ್ಕಷ್ಟೇ. ಮೊನ್ನೆ ಜೆಡಿಎಸ್ ಶಾಸಕ ದೇವಾನಂದ ಚೌಹಾಣ್ ನೇತೃತ್ವದಲ್ಲಿ ನಡೆದ ಬಂಜಾರ ಸಮಾವೇಶದಲ್ಲಿ ಯತ್ನಾಳ್ ಜಿಗಜಿಣಗಿಗೆ ಟಾಂಗ್ ನೀಡಿದ್ದಾರೆ. ನನಗೆ ಯಾರನ್ನು ಬೇಕಾದರೂ ಗೆಲ್ಲಿಸೋದು ಗೊತ್ತು, ಸೋಲಿಸೋದು ಗೊತ್ತು ಅಂತ ಜಿಗಜಿಣಗಿಗೆ ಪರೋಕ್ಷವಾಗಿ ಎಚ್ಚರಿಕೆ ನೀಡಿದ್ದಾರೆ. ಕಾಯಂ ನಿವಾಸಿಗಳು ನೀವು ವಿಜಯಪುರ ಜಿಲ್ಲೆಯಲ್ಲಿ, ಅದಕ್ಕೆ ನಾ ಒಂದು ಮಾತು ಕಿವಿ ಮಾತು ಹೇಳ್ತೇನೆ. ನಾ ಸುಮ್ ಕೂತ್ರು ಒಂದು ಕೆಲಸ ಮಾಡಿರ್ತೀನಿ, ಎತ್ತರೂ ಒಂದು ಕೆಲಸ ಮಾಡಿರ್ತೇನೆ. ನಾ ಮನಸ್ಸು ಮಾಡಿದ್ರೆ ಗೆಲ್ಸಬಹುದು, ಮನಸ್ಸು ಮಾಡ್ಲಿಕ್ಕಂದ್ರೆ ಒಗಿರಬಹುದು. ಕೆಲವೊಂದು ಮಂದಿ ತಿಳ್ಕೊಂಡ್ರೆ ಇವೇನು ಮಾಡ್ತಾನೆ ಇವೇನು ಮಾಡ್ತಾನೆ ತೋರಿಸ್ತಿರ್ತೀನಿ ಅವಾಗ ಅವಾಗ. ಈ ಟ್ರೇಲರ್ ಅಭಿ ಪಿಕ್ಚರ್ ಬಾಕಿ ನೋಡ್ಬೇಕತ್ತಾರೆ, ಬಸವ ನೋಡ ಮುಗಿಸ್ಬೇಕತ್ತಾರೆ. ಅದಕ್ಕೆ ನಾನು ತಲೆಗೆ ಇಟ್ಕೊಂಡಿನಿ, ಯಾರ್ಯಾರು ಏನೇನು ನಾನು ಜೋಡ ನಾಟಕ ಮಾಡ್ಯಾರ, ಅದು ಎಲ್ಲರಿಗೂ ಅತ್ತಿಗೊಂದು ಕಾಲ, ಸೊಸೆಗೆ ಒಂದು ಕಾಲ, ಊರಿಗೆ ಒಂದಾಕಿ ನೀನ್ ಬರ್ಲಾಕೆ. ಯತ್ನಾಳ್ ಬಿಜೆಪಿಗೆ ಮರು ಸೇರ್ಪಡೆಯಾಗ್ತಿದ್ದ ವೇಳೆ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ವಿರೋಧಿಸಿದ್ರು. ಯತ್ನಾಳ್ರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಬಾರ್ದು, ಟಿಕೆಟ್ ನೀಡಬಾರ್ದು ಅಂತ ಒತ್ತಡ ತಂದು ವಿಫಲರಾಗಿದ್ರು. ಕೊನೆಗೆ ಟಿಕೆಟ್ ಗಿಟ್ಟಿಸಿಕೊಂಡಿದ್ದ ಯತ್ನಾಳ್ ಗೆಲುವು ಸಾಧಿಸಿ ಕೇಸರಿ ಗುಲಾಲ್ ಆಡಿದ್ದರು. ಇನ್ನು ಹಾಲಿ ಸಂಸದರಿಗೆ ಟಿಕೆಟ್ ನೀಡಬಾರ್ದು, ಹೊಸಬರಿಗೆ ಅವಕಾಶ ನೀಡಬೇಕು ಅಂತ ಯತ್ನಾಳ್ ಬಹಿರಂಗವಾಗಿಯೇ ಹೇಳಿದ್ದಾರೆ. ಆದರೆ ಜಿಗಜಿಣಗಿ, ನನ್ನ ರಾಜಕೀಯ ಜೀವನದಲ್ಲಿ ಚುನಾವಣೆ ಮಾಡಲು ಮಾರ್ಕೆಟ್ನಲ್ಲಿ ಹಣ ವಸೂಲಿಗೇನು ಇಳಿದಿಲ್ಲ. ನಾನೊಬ್ಬ ಸದ್ದು ಗದ್ದಲವಿಲ್ಲದ ರಾಜಕಾರಣಿ, ಯಾರ ಹಂಗು ಇಲ್ಲದಂತೆ ಜನ ನನ್ನ ಗೆಲ್ಲಿಸಲಿದ್ದಾರೆ ಎಂದು ಟಾಂಗ್ ನೀಡಿದ್ದಾರೆ. ನಾನು ಒಬ್ಬ ಸೈಲೆಂಟ್ ರಾಜಕಾರಣಿ, ಸದ್ದು ಗದ್ದಲವಿಲ್ಲದೆ ರಾಜಕಾರಣ ಮಾಡತಕ್ಕಂಥ ವ್ಯಕ್ತಿ ನಾನು. ಯಾರಿಗೂ ಸದ್ದಲನೂ ಇಲ್ಲ, ಗದ್ದಲನೂ ಇಲ್ಲ, ಯಾರಿಗೂ ಬೇಸರನೂ ಇಲ್ಲ, ಯಾರಿಗೂ ಬೇಕಾಗೂ ಇಲ್ಲ. ಹಂಗೆ ನಾನು ರಾಜಕಾರಣಿ. 10 ಇಲೆಕ್ಷನ್ನಾಗ ಜನ ಗೆಲ್ಸ್ಯಾರ, ಯಾರಿಗೂ ಮಾರ್ಕೆಟ್ನಾಗ ಒಂದು ರೂಪಾಯಿ ಕೇಳಿಲ್ಲರಪ್ಪ ಅಂತೇಳಿ ಮನ್ನೆದೇ ಹೇಳಿ. ನಾನು ಈ ಇಲೆಕ್ಷನ್ನು ಬಂದದ, ಈಗೂ ಬಂದದ, ಈಗೂ ಕೇಳಂಗಿಲ್ಲ. ಯಾರು ಧರ್ಮ ಪುಣ್ಯ ಇದ್ದವ್ರು ಹೆಂಗೆ ಹೆಂಗೆ ಹೆಲ್ಪ್ ಮಾಡ್ತಾರೋ ಮಾಡ್ತಾರೆ, ಅದು ನಿಮ್ಮ ಆಶೀರ್ವಾದದಿಂದ ಇದು ಮಾಡದ್ದಟ್ಟೆ. ವಿಜಯಪುರದಲ್ಲಿ ಯತ್ನಾಳ್ ಹಾಗೂ ಜಿಗಜಿಣಗಿ ನಡುವೆ ನಡೀತಾ ಇರುವ ಶೀತಲ ಸಮರ ಬಿಜೆಪಿಯಲ್ಲಿ ಢವ ಢವ ಶುರು ಮಾಡಿದೆ. ಈವರೆಗೆ ಸೈಲೆಂಟ್ ಆಗಿದ್ದ ಶಾಸಕ ಯತ್ನಾಳ್ ನಡೆ ಸದ್ಯ ಕಮಲ ಪಕ್ಷಕ್ಕೆ ಕಂಟಕವಾಗಿದೆ. ಮತ್ತೊಂದು ಕಡೆ ಕಾರ್ಯಕರ್ತರಲ್ಲೂ ಗೊಂದಲಕ್ಕೆ ದಾರಿ ಮಾಡಿಕೊಟ್ಟಿದೆ. ಷಡಕ್ಷರಿ ಕಂಪುನವರ್, ಪ್ರಜಾ ಟಿವಿ, ವಿಜಯಪುರ.